ಎರಡು ಜಡೆ ಹಾಕದಿದ್ದಕ್ಕೆ ವಿದ್ಯಾರ್ಥಿನಿಯರ ಜಡೆಗೆ ಕತ್ತರಿ ಹಾಕಿರುವಂತಹ ಘಟನೆ ನಡೆದಿದೆ. ಚನ್ನಪಟ್ಟಣದ ಅರುಳಾಳು ಸಂದ್ರ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವ ಘಟನೆ ಇದು. ವಿದ್ಯಾರ್ಥಿನಿಯರ ಜಡೆಗೆ ಶಿಕ್ಷಕಿ ಪವಿತ್ರ ಕತ್ತರಿ ಹಾಕಿದ್ದಾರೆ, ಜಡೆಯನ್ನ ಕಟ್ ಮಾಡಿದ್ದಾರೆ. ಮುಖ್ಯ ಶಿಕ್ಷಕರ ಸೂಚನೆಯಂತೆ ಶಿಕ್ಷಕಿ ಪವಿತ್ರರಿಂದ ಕತ್ತರಿಯನ್ನು ಹಾಕಲಾಗಿದೆ. ನಿನ್ನೆ ವಿದ್ಯಾರ್ಥಿನಿಯ ಜಡೆಗೆ ಕತ್ತರಿಯನ್ನು ಹಾಕಿದ್ರು ಶಿಕ್ಷಕಿ ಪವಿತ್ರ. ಈ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ವಿದ್ಯಾರ್ಥಿನಿಯರ ಪೋಷಕರಿಂದ ಶಾಲೆಯಲ್ಲಿ ಗಲಾಟೆ ಕೂಡ ಆಗಿದೆ. ಎಂಟನೇ ತರಗತಿಯಲ್ಲಿ ಓದುತ್ತಾ ಇದ್ದಂತಹ ಮೂರು ವಿದ್ಯಾರ್ಥಿನಿಯರು ಶಿಕ್ಷಕಿಯ ಕೃತ್ಯದಿಂದ ವಿದ್ಯಾರ್ಥಿನಿಯರು ಮುಜುಗರಕ್ಕೆ ಒಳಗಾಗಿದ್ದರು. ವಿದ್ಯಾರ್ಥಿನಿಯರಿಗೆ ಅಪಮಾನ ಮಾಡಿದ ಶಿಕ್ಷಕರ ವಿರುದ್ಧ ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ಆ ವಿದ್ಯಾರ್ಥಿಗಳ ಪೋಷಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ರೀತಿಯಾದಂತಹ ಘಟನೆ ನಿಜಕ್ಕೂ ಕೂಡ ವಿಚಿತ್ರ ಅನ್ಸುತ್ತೆ. ವಿದ್ಯಾರ್ಥಿನಿಯರು ಎರಡು ಜಡೆಯನ್ನ ಹಾಕಿಕೊಂಡು ಬಂದಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ವಿದ್ಯಾರ್ಥಿನಿಯರ ಜಡೆಗೆ ಕತ್ತರಿಯನ್ನ ಹಾಕಿರುವಂತದ್ದು ವಿಪರ್ಯಾಸದ ಸಂಗತಿ ಇದು. ಮುಖ್ಯ ಶಿಕ್ಷಕರು ಸೂಚನೆ ಕೊಟ್ಟರಂತೆ ಅವರ ಸೂಚನೆ ಮೇರೆಗೆ ಸಹ ಶಿಕ್ಷಕಿ ಪವಿತ್ರ ಮೂರು ಜನ ವಿದ್ಯಾರ್ಥಿನಿಯರ ಜಡೆಯನ್ನ ಕಟ್ ಮಾಡಿದ್ದಾರೆ. ಇದರ ವಿರುದ್ಧವಾಗಿ ಆಕ್ರೋಶ ವ್ಯಕ್ತವಾಗಿದೆ. ಗ್ರಾಮಸ್ಥರಲ್ಲಿ ತರಾಟೆ ತೆಗೆದುಕೊಂಡಿದ್ದಾರೆ ಆ ಶಾಲಾ ಶಿಕ್ಷಕರನ್ನ. ಎಂಟನೇ ತರಗತಿಯಲ್ಲಿ ಓದುತ್ತಾ ಇದ್ದಂತಹ ಮೂರು ಜನ ವಿದ್ಯಾರ್ಥಿನಿಯರು ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಏನೇ ವಿಚಿತ್ರ ಘಟನೆ ಈ ಶಿಕ್ಷಕರಿಗೆ ಏನ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಕೆಲವೊಂದು ಟೈಮ್ನಲ್ಲಿ ಗೊತ್ತೇ ಆಗೋದಿಲ್ವಾ ಅಂತ? ಯಾಕೆ ಈ ರೀತಿ ಅಂತ ಕೃತ್ಯ ನಡೀತು? ಆ ಪೋಷಕರು ಏನ್ ಹೇಳ್ತಾ ಇದ್ದಾರೆ ಈಗ? ಅರುಣ್, ಏನಂತಂದ್ರೆ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಅರುಳಾಳು ಸಂದ್ರ ಎಂಬ ಗ್ರಾಮದ ಏನು ಸರ್ಕಾರಿ ಶಾಲೆಯಲ್ಲಿ ಇದೊಂದು ಘಟನೆ ನಡೆದಿರುವಂತದ್ದು. ಏನಂದ್ರೆ ಹೈಸ್ಕೂಲ್ಗೆ ಹೋಗ್ತಿದ್ದಂತ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದಂತ ಮೂರು ಜನ ವಿದ್ಯಾರ್ಥಿಗಳು ಏನಂತಂದ್ರೆ ಎರಡು ಜಡೆ ಹಾಕೊಂಡು ಬಂದಿಲ್ಲ ಅನ್ನೋ ಕಾರಣಕ್ಕೆ ಜಡೆಯನ್ನ ಕಟ್ ಮಾಡಿರುವಂತದ್ದು ನಿನ್ನೆ ನಡೆದಿರುವಂತದ್ದು. ಆದ್ರೆ ತಡವಾಗಿ ಇವತ್ತು ಬೆಳಕಿಗೆ ಬಂದಿರುವಂತದ್ದು. ಏನಂತಂದ್ರೆ ನಿನ್ನೆ ದಿನ ಎಂದಿರಂತೆ ಆ ಶಾಲೆಗೆ ಹೋಗ್ಬೇಕಾದ್ರೆ ಏನಂತಂದ್ರೆ ಸ್ಟೂಡೆಂಟ್ ಗಳು ಏನಿದ್ದಾರೆ ಅವ್ರು ಸುಮಾರು ಒಂದು 7 ಕಿಲೋಮೀಟರ್ ದೂರದಿಂದ ಅವರು ಹೋಗುವಂತದ್ದು. ಹಾಗಾಗಿ ಶಾಲೆಗೆ ಹೋಗ್ಬೇಕಾದ್ರೆ ಸ್ವಲ್ಪ ಟೈಮ್ ಆಯ್ತು ಅನ್ನೋ ಕಾರಣಕ್ಕೆ ಜಡೆಯನ್ನ ಒಂದೇ ಜಡೆ ಹಾಕೊಂಡು ಹೋಗಿದ್ರು. ಆ ಕಾರಣಕ್ಕೆ ದೈಹಿಕ ಶಿಕ್ಷಕರೊಬ್ರು ಆ ಜಡೆಯನ್ನ ನೋಡಿ ಅದನ್ನ ತಿಳಿಸಿದಂತ ಕಾರಣಕ್ಕೆ ಆ ಒಂದು ಜಡೆಯನ್ನ ಮೂರು ಜನ ವಿದ್ಯಾರ್ಥಿಗಳಿಗೆ ಕಟ್ ಮಾಡಿರುವಂತದ್ದು. ಮೂರು ಜನ ಕೂಡ 8ನೇ ತರಗತಿಯಿಂದ ಓದ್ತಾ ಇದ್ದಂತ ವಿದ್ಯಾರ್ಥಿನಿಯರು. ಹಾಗಾಗಿ ಏನಂದ್ರೆ ಜಡೆಯನ್ನ ಕಟ್ ಮಾಡಿದ ನಂತರ ಅವರು ಶಾಲೆಯಿಂದ ಮುಗಿಸಿ ಮನೆಗೆ ಹೋದ ಮೇಲೆ ಏನು ಪೋಷಕರಿಗೆ ತಿಳಿಸಿದ ನಂತರ ಬೆಳಗ್ಗೆ ಎತ್ತ ಏಕಾಏಕಿ ಪೋಷಕರು ಶಾಲೆ ಮುಂದೆ ಬಂದು ಏನೋ ಒಂದು ರೀತಿ ಗಲಾಟೆಯನ್ನು ಮಾಡಿರುವಂತದ್ದು. ಯಾಕೆ ಅಂತಂದ್ರೆ ಹೆಣ್ಮಕ್ಳು ಅಂತಂದ್ರೆ ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡೋದು ಅವರು ಜಡೆಗೆ. ಹಾಗಾಗಿ ಆ ಒಂದು ಇದಕ್ಕೆ ಕಟ್ ಮಾಡಿರೋ ಕತ್ತರಿ ಹಾಕಿರುವ ಒಂದು ಹಿನ್ನೆಲೆಯಲ್ಲಿ ಈಗ ಸರ್ಕಾರಿ ಶಾಲೆಯಲ್ಲಿ ಏನಂತಂದ್ರೆ ಎಲ್ಲರೂ ಕೂಡ ಒಂದೇ ರೀತಿ ಇರಕ್ಕಾಗಲ್ಲ. ಹಾಗಾಗಿ ಮನೆಯಲ್ಲಿ ಹಲವಾರು ತೊಂದರೆಗಳಿರ್ತವೆ. ಹೆಣ್ಮಕ್ಳುಗಳನ್ನ ಶಾಲೆಗೆ ಕಳ್ಸೋದೇ ತುಂಬಾ ಕಷ್ಟ ಆಗ್ತಿದಂತ ಟೈಮಲ್ಲಿ ಆ ಶಾಲೆಗೆ ಬರ್ತಿದಂತ ಹೆಣ್ಮಕ್ಳುಗಳಿಗೆ ಈ ರೀತಿ ಜಡೆ ಕಟ್ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕಾಗಿ ಪೋಷಕರು ಮತ್ತೆ ಸಾರ್ವಜನಿಕರು ಕೂಡ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಆ ನಿಟ್ಟಲ್ಲಿ ಕೂಡ ಏನಂತಂದ್ರೆ ಏನು ಜಡೆಯನ್ನ ಕಟ್ ಮಾಡಿದಂತ ಶಿಕ್ಷಕಿ ಮತ್ತೆ ಅದನ್ನ ತಿಳಿಸಿದಂತ ಶಿಕ್ಷಕರನ್ನ ಇಬ್ರು ಕೂಡ ಸರ್ಕಾರ ಏನು ಶಾಲೆಯಿಂದ ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕು ಅನ್ನೋ ಒಂದು ಪಟ್ಟು ಹಿಡಿದಿದ್ರು. ಆ ನಂತರ ಬಿಇಒ ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ರು ಮತ್ತೆ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಆ ತಿಳಿಗೊಳಿಸಿರುವಂತದ್ದು. ಯಾಕೆಂತಂದ್ರೆ ಈಗ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಹೆಚ್ಚು ಕಾಣ್ತಾ ಇರೋದ್ರಿಂದ ಏಕಾಏಕಿ ಈ ರೀತಿ ವರ್ಗಾವಣೆ ಮಾಡಿದ್ರೆ ಬೇರೆ ಶಿಕ್ಷಕರನ್ನ ತರೋದು ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನ ಇನ್ನೂ ಯಾವುದೇ ಕಾರಣಕ್ಕೂ ನಡೀದೇ ಇರುವಂಗೆ ನಾವು ಗಮನಕ್ಕೆ ತರ್ತೀವಿ ಅನ್ನೋ ಒಂದು ಕಾರಣದಿಂದಾಗಿ ಈಗ ಏನಂತಂದ್ರೆ ಪೋಷಕರನ್ನ ತಿಳಿಗೊಳಿಸುವಲ್ಲಿ ಪೊಲೀಸರು ಮತ್ತೆ ಬಿಇಒ ಚನ್ನಪಟ್ಟಣದ ಬಿಇಒ ಒಂದು ತಿಳಿಗೊಳಿಸಿರುವಂತದ್ದು. ಹಾಗಾಗಿ ಈಗ ಸದ್ಯಕ್ಕೆ ಆ ಒಂದು ಪ್ರಕರಣವನ್ನ ಈಗ ಮುಗಿಸುವಂತ ಕೆಲಸಕ್ಕೂ ಮುಂದಾಗಿರುವಂತದ್ದು. ಏನಂತಂದ್ರೆ ಇನ್ಯಾವುದೇ ಕಾರಣಕ್ಕೂ ಮುಂದೆ ಈ ರೀತಿ ಘಟನೆಗಳು ನಡೆದಂತೆ ಎಚ್ಚೆತ್ಕೋಬೇಕು ಅಂತ ಈಗ ಏನು ಘಟನೆ ಮಾಡಿದಂತ ಪವಿತ್ರ ಹಾಗೂ ಏನು ಶಿಕ್ಷಕರು ಇದ್ರು ಅವರಿಬ್ಬರಿಗೂ ಕೂಡ ತಿಳಿ ಹೇಳಿರುವಂತದ್ದು. ಹಾಗಾಗಿ ಮತ್ತೆ ಈ ರೀತಿ ಘಟನೆ ನಡೀದೇ ಇರುವಂಗೆ ನೋಡ್ಕೋತೀವಿ ಅಂತ ಮುಖ್ಯ ಶಿಕ್ಷಕರು ಕೂಡ ಒಂದು ಮನವಿ ಮಾಡಿರೋದು. ಆ ನಿಟ್ಟಿನಲ್ಲಿ ಈಗ ಪೋಷಕರು ತಮ್ಮ ತಮ್ಮ ಮನೆಗಳು ತೆರೆದಿರುವಂತದ್ದು. ಥ್ಯಾಂಕ್ ಯು ಜಗದೀಶ್. ಎಲ್ಲ ಡೀಟೇಲ್ಸ್ ಮಾಡಿದ್ರೆ ಬಿಟ್ಬಿಡ್ಬೇಕು.
ಹಳ್ಳಿಲಿ ಆ ರೈತಿಗೆಲ್ಲ ಶಿಟ್ ಮಾಡೋಕ್ ಆಗಲ್ಲ ಮಿಶ್ರೆ, ಹಳ್ಳಿಲೆಲ್ಲ ನೀವ್ ಅನ್ಕೊಂಡಂಗೆಲ್ಲ ಇಲ್ಲ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.